ಶಾರ್ಟ್ ಕಟ್ಟಲ್ಲಿ ಬಂದಿಯಾ? ಇನ್ನೊಂದು ಇದೇ ದಾರಿಲೇ ಬರ್ತಿದೆ, ಇದನ್ನೇ ನೋಡಿಕೊಂಡು ಇಲ್ಲಿಂದ ಬರ್ತಾ ಇದೆ ಶಾರ್ಟ್ ಕಟ್ಟಲ್ಲಿ. ಆದರೆ ಇವ್ನು ಬಿಡಬೇಕಲ್ಲ, ಇವಳು ಫುಲ್ ಖಾಲಿ ಮಾಡಿ ಬಿಟ್ಲದಲ್ಲ. ಆಗ ಇನ್ನೊಂದು ಅಲ್ಲಿಂದ ಓಡ್ಬೇಕಿತ್ತು, ಅದೀಗ ಲೇಟಾಗಿ ಅದಕ್ಕೆ ಗೊತ್ತಾಯ್ತು. ಓ ಖುಷಿಯಿಂದ ಬರ್ತಿತ್ತಮ್ಮ. ಏನು ಕೊಡ್ತೀರಿ ಇದಕ್ಕೆ? ಅವಾಗಿಂದ ಹೋಗ್ತಿದ್ದೀವಿ ಅದೇ ಒಂದರ ಕಾಲಕ್ಕೆ ಅವಳು ಬಿಟ್ಟು ತಿನ್ಬೇಕೀಗ. ಈಗ ಬಂದದ್ದ ದಾರಿ ತಪ್ಪಿ ಬಂದದ್ದ? ಏನು ಸಮಾಚಾರ?